ರಾಸಲೀಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಎಚ್ ವೈ ಮೇಟಿಗೆ ಸಿಐಡಿ ಅಧಿಕಾರಿಗಳು ಕ್ಲೀನ್ ಚಿಟ್ ನೀಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದ್ದು ಅಸಲಿ ವಿಡಿಯೋ ದೊರಕದ ಕಾರಣ ವಿಚಾರಣೆಯನ್ನ ಸಮರ್ಪಕವಾಗಿ ನಡೆಸುವಲ್ಲಿ ಸಾಧ್ಯವಾಗಿಲ್ಲ. ಜೊತೆಗೆ ಮೇಟಿ ಅವರಿಗೆ ಸಂಬಂಧಿಸಿದೆ ಎನ್ನಲಾದ ವಿಡಿಯೋದ ಸತ್ಯಾಸತ್ಯತೆ ತಿಳಿಯೋದಕ್ಕೆ ವಿಚಾರಣೆ ನಡೆಸಿದಾಗ ಮಾಧ್ಯಮಗಳು ಸಹಕಾರ ನೀಡಿಲ್ಲ ಹಾಗೂ ದೃಶ್ಯಗಳ ವಿವರವನ್ನ ನೀಡೋದಕ್ಕೆ ಮಾಧ್ಯಮಗಳು ನಿರಾಕರಿಸಿವೆ. ಇದುವರೆಗೂ ಯಾವುದೇ ಮಹಿಳೆ ಮೇಟಿ ಅವರು ನನ್ನ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಅಂತ ದೂರು ನೀಡಿಲ್ಲ. ಅಲ್ಲದೆ ಇದು ನೈಜವಾದ ಸಿಡಿ ಅಲ್ಲ, ದೃಶ್ಯಗಳನ್ನ ಎಡಿಟ್ ಮಾಡಿ ಮಾಧ್ಯಮಗಳು ಪ್ರಸಾರ ಮಾಡಿವೆ. ಮೇಟಿಯವರ ವೈಯಕ್ತಿಕ ವರ್ಚಸ್ಸಿಗೆ ಧಕ್ಕೆ ತರುವ ನಿಟ್ಟಿನಲ್ಲಿ ಈ ಸಿಡಿ ರೂಪಿಸಲಾಗಿದೆ ಅಂತ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ. ಇನ್ನು ಸಿಐಡಿ ಕ್ಲೀನ್ ಚಿಟ್ ನೀಡಿದ್ದಕ್ಕೆ ಮೇಟಿ ಸಂತಸ ವ್ಯಕ್ತಪಡಿಸಿದ್ದು, ಮತ್ತೆ ಸಚಿವ ಸ್ಥಾನ ನೀಡಿದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮುಂಜಾನೆ ಭಾಳ ಮಂದಿ ಫ್ರೆಂಡ್ಸು ಟಿ ವಿ ಒಳಗೆ ನಿಮ್ಮದು ಕ್ಲೀನ್ ಸಿಡಿದು ಕ್ಲೀನ್ ಸೀಟ್ ಬರ್ತಾಯಿದೆ ಅಂತ ಹೇಳಿದರು. ನಾನು ಟಿ ವಿ ನೋಡಿದೆ, ಭಾಳ ಸಂತೋಷ ಅನ್ನಿಸ್ತು. ನಾನು ಮೊದಲಿಂದ ನಿರಪರಾಧಿ ಅನ್ನುವಂಥ ನನ್ನ ಮನೋಭಾವ ಇತ್ತು, ಅದು ನಿಜ ಆಯಿತು. ಅಷ್ಟೇ ಸಂತೋಷ. ಮುಖ್ಯಮಂತ್ರಿಗಳು ಕೊಟ್ಟರು ತಗೋತೀನಿ, ಇಲ್ಲ ಇಲ್ಲ ಮುಖ್ಯಮಂತ್ರಿಗಳು ಆ ವಿಷಯ. ಹೈಕಮಾಂಡ್ ಟಿಕೆಟ್ ಕೊಟ್ಟರು ಬಾಗಲಕೋಟೆಗೆ ಸ್ಪರ್ಧೆ ಮಾಡ್ತೀನಿ, ಬೇರೆ ಎಲ್ಲಿ ಹೋಗೋದಿಲ್ಲ.